ಕೇರಳಕ್ಕೆ ಮುಂಗಾರು ಕಾಲಿಟ್ಟ, ಮೂರು ದಿನಕ್ಕೆ ಕರಾವಳಿಯಲ್ಲಿ ಮಳೆ. ಅಡಕೆ ತೋಟದಾಚಿನಿಂದ ಧೋ ಅಂತ ಬರುವ ಮಳೆ. ಅಂಗಳದ ತುಂಬ ಹಾಕಿದ ಅಡಕೆ ಮರದ ಸಂಕದ ಮೇಲೆ ಬಡಬಡನೆ ಸುರಿಯುವ ದಪ್ಪ ಹನಿಗಳು. ತುಂಬಿ ಹರಿಯುವ ನೇತ್ರಾವತಿ, ಕುಮಾರಧಾರೆ, ಫಲ್ಗುಣಿ, ನಂದಿನಿಯ ರಭಸ, ಅಬ್ಬರಿಸುವ ಅರಬ್ಬಿ ಕಡಲು, ಚಾರ್ಮಾಡಿ ಶಿರಾಡಿ ಘಟ್ಟದ ಮೇಲಿನ ಆಹ್ಲಾದಕರ ಚಳಿ ಮತ್ತು ಕಾಡುವ ಮಂಜು, ಹಸಿರಾಗಿ ಪವಡಿಸುವ ಗದ್ದೆಗಳ ಸಾಲು, ಇದು ಕರಾವಳಿ ಮಳೆಯ ಮುಖ್ಯಾಂಶಗಳು. ಇನ್ನು ಚಿಕ್ಕಮಗಳೂರು ಜಿಲ್ಲೆಯ ಬಗ್ಗೆ ಹೇಳೋದಾದ್ರೆ, ದೂರದ ಬೆಟ್ಟದ ಮೇಲೆ ಪಯಣಕ್ಕೆ ಹೊರಡಲು ಸಜ್ಜಾಗಿ ನಿಂತ ಮೋಡಗಳು, ಗಿರಿಗಿಟ್ಟಲೆ ಹೊಡೆಯುವ ಗಾಳಿ, ನೋಡ ನೋಡುತ್ತಿದ್ದಂತೆ ತುಂತುರು ಮಳೆ. ಮಳೆರಾಯ ಮುಂದೆ ಸಾಗುತ್ತಿದ್ದಂತೆ ಅದರ ಹಿಂದೆ ಸರದಿ ಸಾಲಲ್ಲಿ ನಿಂತಂತೆ ಥಟ್ಟನೆ ಬರುವ ಮಂಜು, ಅದನ್ನು ತನ್ನ ಮೈಮೇಲೆ ಎಳೆದುಕೊಂಡು ಕಣ್ಮರೆಯಾಗುವ ಗಿರಿಶಿಖರಗಳು. ಚಿಕ್ಕಮಗಳೂರಿನಿಂದ ಕೇವಲ 10 ಕಿಲೋಮೀಟರ್ ದೂರದಲ್ಲಿರುವ ಗಿರಿ ಪ್ರದೇಶದಲ್ಲಿ ಮಳೆ ಮಂಜು ಗಿರಿಗಳ ನಡುವೆ ನಡೆಯುವ ಚೆಲ್ಲಾಟದ ಸೊಬಗನ್ನ ನೋಡಲು ಎರಡು ಕಣ್ಣು ಸಾಲದು. ವಿಶ್ವವಿಖ್ಯಾತ ಪ್ರವಾಸಿ ತಾಣ ಮೈಸೂರಿನಲ್ಲಿ ಮಳೆಯ ಅಬ್ಬರ ಜೋರಾಗಿದೆ. ಕೇರಳದ ವೈನಾಡು ಪ್ರದೇಶದಲ್ಲಿ ಹೆಚ್ಚು ಮಳೆಯಾಗುತ್ತಿರುವುದರಿಂದ ಮೈಸೂರು ಸಮೀಪದ ಬೀಚನಹಳ್ಳಿ ಬಳಿ ಇರುವ ಕಬಿನಿ ಜಲಾಶಯಕ್ಕೆ ಒಳಹರಿವು ಹೆಚ್ಚಾಗಿದೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ಬಾರಿ 16 ಅಡಿಯಷ್ಟು ಹೆಚ್ಚು ನೀರು ಸಂಗ್ರಹವಾಗಿದೆ. ಕಪಿಲಾ ನದಿಯ ಅಕ್ಕಪಕ್ಕದ ಬಂಡೀಪುರ, ನಾಗರಹೊಳೆಯಲ್ಲೂ ಅಚ್ಚ ಹಸಿರಿನ ವಾತಾವರಣ. ನೀರಿಗಾಗಿ ಕಾಡೆಲ್ಲ ಅಲೆದಾಡುತ್ತಿದ್ದ ಪ್ರಾಣಿ ಪಕ್ಷಿಗಳಿಗೂ ಮಳೆ ಖುಷಿ ತಂದಿದೆ. ಕೊಡಗಿನಲ್ಲೀಗ ಮುಂಗಾರಿನ ವೈಭವ, ದಿನವಿಡೀ ಮಳೆಯ ಆರ್ಭಟ. ಮೊದಲೇ ಹಸಿರಿನಿಂದ ನಳನಳಿಸುವ ಕೊಡಗಿನ ಪ್ರಕೃತಿ ಈಗ ಸಂಪೂರ್ಣ ಪಚ್ಚೆಮಯ. ಪ್ರವಾಸಿಗರಿಗೂ ಮಡಿಕೇರಿ ಮಳೆಯ ದರ್ಶನ. ಉಧೋ ಎಂದು ಸುರಿಯುವ ಮಳೆಯಲ್ಲಿ ಮಕ್ಕಳಾಡುವ ಮಂದಿ. ಬೆಳ್ಳಂಬೆಳಗು ರಾಜಾ ಸೀಟ್ಗೆ ಹೋದ್ರೆ ಮೋಡ ಮಳೆಯ ಕಣ್ಣಾಮುಚ್ಚಾಲೆ, ಅವೆರಡರ ಜೊತೆಗೆ ಮಂಜಿನ ಜುಗಲ್ಬಂದಿ. ಮಗ ಉಂಡರೆ ಕೇಡಲ್ಲ, ಮಳೆ ಬಂದರೆ ಕೇಡಲ್ಲ ಎಂಬುದು ಹಿರಿಯರ ಮಾತು. ಅದಕ್ಕೆ ತಕ್ಕಂತೆ ಧಾರವಾಡ ಜಿಲ್ಲೆಯಲ್ಲೂ ಮಳೆಗಾಲ ಬಂದರೆ ಎಲ್ಲೆಡೆಯೂ ಜೀವಕಳೆ ತುಂಬಿ ತುಳುಕುವಂತಾಗುತ್ತದೆ. ಮುಂಗಾರಿನ ಮೊದಲ ಹನಿ ನೆಲಕ್ಕೆ ಬಿದ್ದೊಡನೆ ಮಣ್ಣಿನ ಘಮಘಮ ವಾಸನೆ ಹೊರ ಸೂಸಲು ಪ್ರಾರಂಭವಾಗುತ್ತಿದ್ದಂತೆ ಅತ್ತ ಕೃಷಿಕನ ಮೊಗದಲ್ಲೂ ಮಂದಹಾಸ ಬೀರಲು ಪ್ರಾರಂಭಿಸಿ ಕೃಷಿ ಚಟುವಟಿಕೆಗೂ ಚಾಲನೆ ಸಿಗುತ್ತದೆ. ದಟ್ಟಡವಿಯಲ್ಲಿ ಜೀರುಂಡೆಗಳ ಗಡಚಿಕ್ಕುವ ಸದ್ದಿನ ನಡುವೆ ಧೋ ಎಂದು ಸುರಿಯುವ ಮಳೆ. ಇವೆರಡು ಸದ್ದಿನ ಹೊರತಾಗಿ ಬೇರೇನೂ ಕೇಳಿಸದು. ವಾರದ ಕಾಲ ಬಿಟ್ಟು ಬಿಡದೆ ಬೀಳುವ ಮುಸಲಧಾರೆ, ಮೈದುಂಬಿ ಹರಿಯುವ ನದಿ ಹಳ್ಳಕೊಳ್ಳಗಳು, ಮಲೆನಾಡಿನ ಚಿತ್ರಣವೇ ಬದಲಾಗುತ್ತದೆ. ಎಲ್ಲಿ ನೋಡಿದರೂ ಹಸಿರು ಬಣ್ಣದೋ ಕುಳಿ. ಮಳೆ ಎಂದರೆ ಕೆಲವರಿಗೆ ನೀರಷ್ಟೇ, ಆದರೆ ಭಾವನೆ ಸ್ಫುರಿಸುವ ಕೆಲವರಿಗೆ ವರ್ಷಧಾರೆ. ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, ಫ್ಯೂ ಪೀಪಲ್ ಫೀಲ್ ದ ರೇನ್, ಅದರ್ಸ್ ಜಸ್ಟ್ ಗೆಟ್ ವೆಲ್. ಅಂದರೆ ಕೆಲವರು ಮಾತ್ರ ಮಳೆಯ ಆಹ್ಲಾದವನ್ನು ಅನುಭವಿಸುತ್ತಾರೆ, ಇತರರು ಬರೇ ನೆನೆಯುತ್ತಾರೆ. ತನ್ನೊಳಗೆ ಹಲವು ಜಗತ್ತುಗಳನ್ನ ಒಳಗೊಂಡ ಕನ್ನಡ ನಾಡಿನಲ್ಲಿ ಮುಂಗಾರುವಿನ ಹನಿಗಳ ಲೀಲೆಗಳ ಬಗ್ಗೆ ಇನ್ನಷ್ಟು ವಿಸ್ತೃತವಾಗಿ ಇಂದಿನ ಕನ್ನಡ ಪ್ರಭದಲ್ಲಿ ತಪ್ಪದೇ ಓದಿ. ಈ ಪೇಪರ್ ಮೂಲಕ ಓದಬೇಕಾದರೆ www.kpepaper.asianetnews.com ಗೆ ಭೇಟಿ ನೀಡಿ.